ಬೆಳಗಾವಿಯ ಆರ್ಟಿಒ ಅಧಿಕಾರಿಗಳು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ದಿನನಿತ್ಯ ಸಾವಿರಾರು ಲಾರಿ ಡ್ರೈವರ್ಗಳಿಂದ ಹಣ ವಸೂಲಿ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 4 ರ ಕೊಂಗನೂಳಿ ಚೆಕ್‌ಪೋಸ್ಟ್‌ನಲ್ಲಿ ಈ ರೀತಿ ಹಗಲು ದರೋಡೆ ನಡೆಯತಾ ಇದೆ. ದಿನನಿತ್ಯ ಸುಮಾರು ಸಾವಿರಾರು ಗೂಡ್ಸ್ ವಾಹನಗಳನ್ನು ನಿಲ್ಲಿಸಿ ಚೆಕ್ ಮಾಡದೆ 300 ರೂಪಾಯಿಯಿಂದ 500 ರೂಪಾಯಿವರೆಗೆ ಹಣ ವಸೂಲಿ ಮಾಡುತ್ತಿದ್ದಾರೆ. ಇನ್ನು ವಾಹನಗಳ ದಾಖಲಾತಿಗಳು ಸರಿ ಇದ್ದರೂ ಸಹ ವಾಹನಗಳ ಮಾಲೀಕರು ಆರ್ಟಿಒ ಅಧಿಕಾರಿಗಳಿಗೆ ಲಂಚ ಕೊಡೋದು ಸಂಪ್ರದಾಯ ಆಗಿಬಿಟ್ಟಿದೆ. ಇನ್ನು ಈ ಬಗ್ಗೆ ವರದಿ ಮಾಡೋದಕ್ಕೆ ಹೋದ ವರದಿಗಾರರ ಮೇಲೆ ಆರ್ಟಿಒ ಅಧಿಕಾರಿ ಚಂದ್ರಕಾಂತ ಧಮಕಿ ಹಾಕೋದಕ್ಕೆ ಯತ್ನಿಸಿದರು. ಇನ್ನು ದಿನನಿತ್ಯದಂತೆ ಲಂಚ ಕೊಡಲು ಬಂದಂತ ಲಾರಿ ಡ್ರೈವರ್ಗಳಿಗೆ ಮಾಧ್ಯಮದವರ ಎದುರಿಗೆ ಹಣ ಸ್ವೀಕರಿಸಲು ನಿರಾಕರಿಸಿದರು. ಇನ್ನು ಈ ಬಗ್ಗೆ ಆರ್ಟಿಒ ಅಧಿಕಾರಿ ಜಾನ್ ಅವರಿಗೆ ಕೇಳಿದ್ರೆ ಹಣ ವಸೂಲಿ ಮಾಡುತ್ತಿಲ್ಲ ಅಂತ ಜಾರಿಕೊಳ್ಳೋದಕ್ಕೆ ಪ್ರಯತ್ನಿಸಿದರು. इन माहिती कोड्तारे नम्म प्रतिनिधि मंजुनाथ. मंजुनाथ, ओंदु हगलु दरोडे मत्तोंदु माध्यमदवरिगे धमकी हाकुवंतह भंडतन मेरिता इद्दारे अधिकारिगळु. सो सुमारु एष्टु वाहनगळु प्रतिनित्य अल्लि संचरिसुत्तवे, याव रीति लूटी माडुत्तिद्दारे इवरु? ಹೌದು ಭಾವನಾ, ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಒಂದು ಗಡಿ ಪ್ರದೇಶ, ಗಡಿ ಜಿಲ್ಲೆ ಆಗಿರೋಂತ ಏನು ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಹೋಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ 4 ರಲ್ಲಿ ಸುಮಾರು 1,000ಕ್ಕಿಂತಲೂ ಹೆಚ್ಚು ಲಾರಿಗಳು ಒಂದು ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಒಂದು ಬಾರ್ಡರ್ ಅಲ್ಲಿ ಹೋಗ್ತವೆ. ಅಲ್ಲಿ ನಿಂತುಕೊಂಡು ಚೆಕ್ ಪೋಸ್ಟ್ ಅಲ್ಲಿ ಇರುವಂತ ಈ ಆರ್ಟಿಒ ಏನು ಆರ್ಟಿಒ ಅಧಿಕಾರಿಗಳು ಇರ್ತಾರೆ. ಅಲ್ಲೇ ಲಂಚವನ್ನು ಸ್ವೀಕರಿಸಿದ್ದಲ್ಲದೇ ಮಾಧ್ಯಮದವರು ಆ ಲಂಚಾವತಾರದ ಒಂದು ದೃಶ್ಯವನ್ನು ಸೆರೆ ಹಿಡಿಯಲು ಹೋದಾಗ ಏನು ಆರ್ಟಿಒ ಆದಂತಹ ಚಂದ್ರಕಾಂತ್ ಅವರು ಅಲ್ಲಿ ಮಾಧ್ಯಮದರ ಮೇಲೆ ಹಲ್ಲೆ ಮಾಡಕ್ಕೆ ಮುಂದಾದ್ರು ಮುಂದಾದ ತದನಂತರ ನಾವು ಪ್ರಶ್ನೆ ಮಾಡಿದ್ದಕ್ಕೆ ನಿಮಗೆ ಯಾರು ಹೇಳಿದ್ರಿಲ್ಲ, ನಾವು ತಗೋತಾ ಇಲ್ಲ, ಸರ್ಕಾರದಿಂದ ಏನು ಅನ್ನೋ ದಂಡ ಕಟ್ಟಬೇಕು ಅದನ್ನು ಕಟ್ತಾ ಇದೀವಿ ಅಂತ ಹೇಳಿದ್ರು. ಆದ್ರೆ ನಮಗೆ ಅದ್ರಲ್ಲಿ ಗೊತ್ತಾಯ್ತು, ಪ್ರತಿದಿನನು ನೀವು ಒಂದು ಲಾರಿ ಅಂದ್ರೆ ಎಲ್ಲಾ ಡಾಕ್ಯುಮೆಂಟ್ಸ್ ಸಂಪ್ರದಾಯಬದ್ಧವಾಗಿ ಎಲ್ಲಾ ಡಾಕ್ಯುಮೆಂಟ್ ಸರಿಯಾಗಿದ್ರೂ ಸಹ ಇಲ್ಲಿ ಅಧಿಕಾರಿಗಳು ಮಾತ್ರ ಲಂಚವನ್ನು ಸ್ವೀಕರಿಸುತ್ತಾ ಒಂದು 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 ಏನು ಸಂಸ್ಕೃತಿ ಇದೆ ಕರ್ನಾಟಕ ರಾಜ್ಯದಲ್ಲಿ, ಆ ಏನು ಅಧಿಕಾರಿಗಳು ಲಂಚವನ್ನು ತೆಗೆದುಕೊಂಡು ಒಂದು ಕುಂಭಕರ್ಣನ ಒಂದು ಆವೇಶದಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಬಹುದು. ಪ್ರಮುಖವಾಗಿ ಭಾವನ ಏನು ಅಂತಂದ್ರೆ ಏನು ಚಿಕ್ಕೋಡಿ ಮತ್ತು ಸಂಕೇಶ್ವರ ಭಾಗದಲ್ಲಿ ಒಂದು ಏನು ಕರ್ನಾಟಕದಿಂದ ಒಂದು ಮಹಾರಾಷ್ಟ್ರಕ್ಕೆ ಒಂದು ಲಾರಿಗಳು ಹೋಗ್ತವೆ, ಲಾರಿ ಹೋಗುವ ಸಮಯದಲ್ಲಿ ಅಲ್ಲಿ ತಡೆ ಹಿಡಿದಂತ ಆರ್ಟಿಒ ಅಧಿಕಾರಿಗಳು ಅವರಿಂದ ಲಂಚ ಸ್ವೀಕರಿಸಿದ ತದನಂತರ ಇವರು ಅಷ್ಟೇ ಅಲ್ಲದೆ ಅವರ ಮೇಲೆ ಪ್ರತಿಯೊಂದು ಒಂದು ಲಾರಿಗೆ 300-400 ರೂಪಾಯಿ ಅಂತ ಒಂದು ಹಪ್ತ ವಸೂಲು ಮಾಡಿಕೊಂಡು ಅವರು ಲಾರಿ ಸಂಘದ ಅಧ್ಯಕ್ಷರಿಂದ ತಿಂಗಳಿಗೆ ಒಂದು ಲಾರಿಗೆ 5000 ರೂಪಾಯಿ ಕೊಡಬೇಕಂತ ಹೇಳ್ತಾರೆ. 5000 ರೂಪಾಯಿ ಕೊಟ್ಟರೂ ಸಹ ಈ ತನ ನಮಗೆ ಪ್ರತಿನಿತ್ಯ ಒಂದು ಲಾರಿಗೆ 300 ರೂಪಾಯಿ ಯಾಕೆ ಇಸ್ಕೋತೀರಿ ಅಂತ ಹೇಳಿ ಡ್ರೈವರ್ಗಳು ಪ್ರಶ್ನೆ ಮಾಡಿದ್ರೆ ನೀವು ಕೊಡಲೇಬೇಕು, ಇಲ್ಲ ಅಂತಂದ್ರೆ ನಿಮಗೆ ನಿಮ್ದು ಒಂದೊಂದು ಎಕರೆ ನಿಮಗೆ ಒಂದು ಏನು ಲಾರಿಯಲ್ಲಿ ನೀವು ಲೋಡ್ ಅನ್ನು ತುಂಬಿಕೊಂಡು ಹೋಗ್ತೀರಿ, ನಿಮಗೆ ಗೌರ್ಮೆಂಟ್ ಆದೇಶದ ಪ್ರಕಾರ 8 ಟನ್ ಮಾತ್ರ ಇರುತ್ತೆ, ನೀವು ತುಂಬಿಕೊಂಡು ಓವರ್ಲೋಡ್ ಮಾಡ್ಕೊಂಡು ಹೋಗ್ತೀರಿ, 10-15 ಟನ್ ನೀವು ತುಂಬಿಕೊಂಡು ಹೋಗ್ತೀರಿ, ಇದರಿಂದ ನಿಮ್ಗೆ ದಂಡ ಆಗ್ತೀವಿ, ದಂಡ ಹಾಕೇ ಆಗ್ತೀವಿ ಅಂತ ಹೇಳಿ ಅವ್ರ ಮೇಲೆ ಧಮಕಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಏನು ನಾವು ಇವತ್ತು ಒಂದು ಮಾಧ್ಯಮದವರು ಅಲ್ಲಿ ಸುದ್ದಿ ಮಾಡಕ್ ಹೋದಾಗ ನಮ್ಮ ಏನು ಕ್ಯಾಮರಾಮನ್ ಇರ್ತಾರೆ ಅವ್ರ ಮೇಲೆ ಇವತ್ತು ಹಲ್ಲೆ ಮಾಡೋಕ್ ಬಂದಂತ ಆರ್ಟಿಒ ಚಂದ್ರಶೇಖರ್ ನೀವೇನು ಸುದ್ದಿದಿರಿ, ನೀವು ಮಾಡ್ಕೊಂಡು ಮಾಡ್ಕೊಳ್ಳಿ ಹೋಗಿ ಅಂತೇಳಿ ಒಂದು ಅವಾಚ್ಯ ಶಬ್ದಗಳನ್ನು ನಿಂದಿಸಿ ನಮ್ಮ ಮೇಲೆ ಹಲ್ಲೆ ಮಾಡಲು ಮುಂದಾದ ಭಾವನಾ. ಓಕೆ, ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗೆ.